ಮನಾಲಿ. ವಾವ್, ಮನಾಲಿ ಅಂದಿದ ತಕ್ಷಣ ನೆನಪಾಗೋದೇನೋ ಹಿಮ ಮತ್ತೆ ಚಳಿ. ಆದರೆ ಅನ್ಫಾರ್ಚುನೇಟ್ಲಿ ನಾವು ಹೋಗಿದ್ದಾಗ ಅದೆರಡೂ ಇರಲಿಲ್ಲ, ಯಾಕಂದರೆ ನಾವು ಆಫ್ ಸೀಸನ್ಗೆ ಹೋಗಿದ್ವಿ. ನೀವು ಆ ತಪ್ಪು ಮಾಡಬೇಡಿ, ಅಂದರೆ ನಾವು ಹೋಗಿದ್ದು ಜುಲೈ ಫಸ್ಟ್ ವೀಕಲ್ಲಿ. ನೀವು ಮನಾಲಿ ಪ್ಲ್ಯಾನ್ ಮಾಡ್ತಿದ್ರೆ, ಸ್ನೋಫಾಲ್ ಎಲ್ಲ ಎಂಜಾಯ್ ಮಾಡಬೇಕು ಅನ್ನೋ ಆಸೆ ನಿಮಗಿದ್ರೆ, ವಿಸಿಟ್ ಮಾಡಲಿಕ್ಕೆ ಬೆಸ್ಟ್ ಟೈಮ್ ಅಂದರೆ ಅಕ್ಟೋಬರ್ ಟು ಫೆಬ್ರವರಿ. ಈ ಟೈಮ್ಲಿ ನೀವು ಹೋದರೆ ಶಾರುಖ್ ಖಾನ್ ಮೂವಿ ನೋಡಿದ್ದೀರಲ್ವಾ, ಹಾಗೆ ಫೀಲ್ ಮಾಡ್ಬೋದು. ಸ್ಟಿಲ್ ಆಫ್ ಸೀಸನ್ ಅಂತ ನಮಗೇನು ಬೇಜಾರಾಗಲಿಲ್ಲ ಅಲ್ಲಿ, ಯಾಕಂದರೆ ತುಂಬ ಆ್ಯಕ್ಟಿವಿಟೀಸ್ ಇತ್ತು. ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ, ನೀವು ಅಷ್ಟೇ. ಯಾವುದನ್ನು ಮಿಸ್ ಮಾಡ್ಕೋಬೇಡಿ, ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇರುತ್ತೆ. ತುಂಬಾ ಸ್ನೋಫಾಲ್ ಇದ್ದಾಗಲೂ ಹೋಗಬೇಡಿ, ಯಾಕಂದರೆ ನೋಡೋಕ್ಕೆ ತುಂಬ ಪ್ಲೇಸಸ್ ಚೆನ್ನಾಗಿದ್ರೂ ರೋಡ್ ಕಂಡೀಷನ್ಸ್ ಮಾತ್ರ ನಿಜವಾಗ್ಲೂ ವರ್ಸ್ಟ್ ಆಗಿರುತ್ತೆ. ಈವನ್ ಟ್ಯಾಕ್ಸಿಯವ್ರು ಕೂಡ ತುಂಬ ಜಾಸ್ತಿ ಫೇರ್ನ ಕಲೆಕ್ಟ್ ಮಾಡ್ತಾರೆ, ಆ್ಯಂಡ್ ಲ್ಯಾಂಡ್ ಸ್ಲೈಡ್ ಆಗೋದ್ರಿಂದ ಅಕ್ಕಪಕ್ಕ ಜಾಗಗಳಿಗೆ ಹೋಗೋಕ್ಕೂ ಕೂಡ ಸ್ವಲ್ಪ ಕಷ್ಟ ಆಗುತ್ತೆ ನಿಮಗೆ. ಹಾಂ, ಆ್ಯಕ್ಟಿವಿಟೀಸ್ ಬಗ್ಗೆ ಹೇಳ್ತಿದ್ವಿ ಅಲ್ವಾ, ನಾವು ಫಸ್ಟ್ ಮಾಡಿದ್ದು ಪ್ಯಾರಾಗ್ಲೈಡಿಂಗ್. ಅದೊಂದು ಅದ್ಭುತ ಬಿಡಿ, ಪಕ್ಷಿ ಥರ ಮನಾಲಿ ಸೀನರೀಸ್ನ ಮೇಲಿಂದ ನೋಡೋದು ಅಂದರೆ ಏನು ಸಣ್ಣ ವಿಷಯನ. ಅದೂ ಅಲ್ಲದೆ ಕೆಳಗಡೆ ರಿವರ್ ಬೇರೆ ಹರಿತಾ ಇತ್ತು. ಇದು ನನ್ನ ಫಸ್ಟ್ ಪ್ಯಾರಾಗ್ಲೈಡಿಂಗ್, ಅದರಿಂದ ತುಂಬಾ ಮೆಮೊರೇಬಲ್ ಆಗಿತ್ತು. ಅದು ಅಷ್ಟೇ, ಅಕ್ರಾಸ್ ದ ರಿವರ್ ಇತ್ತು, ಒಳ್ಳೆ ಡ್ರೋನ್ ಮೇಲಿಂದನೇ ಪಾಸ್ ಆದಂಗಿತ್ತು. ನಂಗೆ ಭಯ ಆಗಿದ್ದಂದ್ರೆ ರಿವರ್ ರಾಫ್ಟಿಂಗ್, ಬಟ್ ಒಳ್ಳೆ ಮಜಾ ಸಿಕ್ತು. ಐಸ್ ಕೋಲ್ಡ್ ವಾಟರ್ನಲ್ಲಿ ರಾಫ್ಟಿಂಗ್ ಒಂಥರ ಕೂಲ್, ಒಂಥರ ಕ್ರೇಜಿ. ಎಲ್ಲ ಕಡೆ ಸ್ನೋ ಇಲ್ಲದೆ ಇದ್ರೂ ಕುಲು ಮನಾಲಿ ಸ್ವಲ್ಪ ಕಡೆ ಇದ್ದೇ ಇರುತ್ತೆ, ಆ್ಯಂಡ್ ಅಲ್ಲಿ ಆ್ಯಕ್ಟಿವಿಟೀಸ್ನ ಮಾಡ್ಕೊಂಡಿರ್ತಾರೆ ಸ್ವಲ್ಪ. ಆ ಸ್ನೋ ಸ್ಕೇಟಿಂಗ್ ಮಾಡ್ತಾರೆ, ಆ ಶೂ ಒಳ್ಳೆ ಇಟ್ಕೆ ಕಟ್ಕೊಂಡಂಗೆ ಇರುತ್ತೆ. ನಂಗಂತೂ ಆಗಲ್ಲಪ್ಪ ಅಂತ ಬಿಟ್ಟು ಬಂದೆ ನೋಡಿ, ನಂಗೆ ಇದ್ರಲ್ಲೇ ಮಜಾ ಸಿಗ್ತಿದೆ. ನಂಗೆ ಇಷ್ಟೇ ಸಾಕು. ಆದರೆ ಈ ಸಂತು ನೋಡಿ, ಭಯನೇ ಇಲ್ಲ. ಏನಾಗುತ್ತೋ ಆಗಲಿ ಬಿಡು ಅಂತ ಆಡ್ತಿದ್ದೆ. ಏನು ಯಾವಾಗಲೂ ಸಿಗ್ತಿತ್ತಾ, ಲೈಫ್ ಟೈಮ್ ಒನ್ ಎಕ್ಸ್ಪೀರಿಯನ್ಸ್ ಥರ ನನ್ನ ಬಕೆಟ್ ಲಿಸ್ಟಲ್ಲಿ ಅದು ಒಂದಿತ್ತು. ಸೊ ಅದನ್ನ ಎಂಜಾಯ್ ಮಾಡ್ತಾ ಇದ್ದೆ. ಅಯ್ಯೋ, ನನಗೆ ಮಿಸ್ ಆದರೆ ಎಲ್ಲಿ ಕೆಳಗಡೆ ಹೋಗಿ ಬಿದ್ದಿರ್ತೀನೋ ಅಂತ ಭಯ ಆಗ್ತಾಯಿತ್ತು. ನನಗಿಷ್ಟೇ ಸಾಕು, ಇದರಲ್ಲೇ ಖುಷಿಪಟ್ಟೆ. ಇದರಲ್ಲೇನು ಭಯ ಆಗಲಿಲ್ಲಪ್ಪ. ಯಾಕೆ ಅಂದರೆ ಅದರಲ್ಲಿ ಹಗ್ಗ ಕಟ್ಟಿದ್ರು ಅದಕ್ಕೆ. ಅಲ್ಲೇ ಸ್ಪಾಟ್ಗಳಲ್ಲಿ ಮನಾಲಿದು ಟ್ರೆಡಿಷ್ನಲ್ ಡ್ರೆಸ್ಸಸ್ ಸಿಗುತ್ತೆ, ಅದನ್ನೆಲ್ಲ ಹಾಕ್ಕೊಂಡು ಫೋಟೋಸ್ ಎಲ್ಲ ತೆಗೆಸ್ಕೋಬೋದು. ನಾವು ಕೂಡ ತಗೊಂಡ್ವಿ. ಇನ್ನೊಂದು ವಿಷಯ ಏನಂದ್ರೆ, ಟೂರಿಸ್ಟ್ ಸ್ಪಾಟ್ಗಳು ಅಂದ್ರೆ ತಿನ್ನಕ್ಕೆ ಏನೇನೋ ಇರುತ್ತೆ, ಯಾವ್ದು ತಿನ್ಲಪ್ಪ ಅನ್ಸುತ್ತೆ. ಆದ್ರೆ ಅಲ್ಲಿ ಸಿಗೋದು ಬರೀ ಮ್ಯಾಗಿ ಅಷ್ಟೆ. ಇವ್ರಿಗೆ ಇದನ್ನ ಬಿಟ್ಟು ಬೇರೆ ಏನು ಮಾಡಕ್ ಬರಲ್ವಾ ಅನ್ನೋದೇ ನನ್ನ ಯೋಚನೆ. ಅಟ್ಲೀಸ್ಟ್ ಒಂದು ಗೋಲ್ಗಪ್ಪ ಅಂಗಡಿ ಆದರೂ ಇಡಬೇಕಲ್ವಾ. ನಮ್ಮಲ್ಲಿ ಕುದುರೆ ಮೇಲೆ ಕುತ್ಕೊಂಡು ಹೋಗ್ತೀವಲ್ಲ, ಹಾಗೆ ಇಲ್ಲಿ ಯಾಕಂತ ಒಂದು ಪ್ರಾಣಿ ಇದೆ ಅಂದರೆ ಚಮರಿ ಮೃಗ ಅಂತ ಹೇಳ್ತಾರೆ. ಕೂದಲು ಬಿಟ್ಕೊಂಡಿರೋ ಎಮ್ಮೆ ಥರ ಕಾಣುತ್ತೆ. ಅದ್ರ ಮೇಲೆ ಹೋಗ್ತಿದ್ರೆ ಯಾರಾದರೂ ಕೂಗಾಡಲಿ, ಯಾರಾದರೂ ಹೋರಾಡಲಿ, ನಾವು ನೆಮ್ಮದಿಯಾಗಿರೋಣ ಅನ್ಸುತ್ತೆ. ಹೋಗಿ ಬಿಡಿ. ಅಲ್ಲಿಂದ ನಾವು ಹೊರಟು ವರ್ಲ್ಡ್ಸ್ ಹೈಯೆಸ್ಟ್ ಪೀಕಲ್ಲಿರೋ ಲಾಂಗೆಸ್ಟ್ ಟನಲ್ ಆದ ಅಟಲ್ ಟನಲ್ನ ಪಾಸ್ ಆಗಿ ಸೋಲನ್ ವ್ಯಾಲಿಗೆ ಬಂದ್ವಿ. ಸೀಸನ್ ಇದ್ದಾಗ ಇದು ಸ್ವರ್ಗದ ಹೈವೇ ಥರ ಇರುತ್ತೆ. ಅಲ್ಲಿ ಒಂದು ಆ್ಯಕ್ಟಿವಿಟಿ ಬಗ್ಗೆ ನಾನು ಹೇಳಲೇಬೇಕು. ಅದು ಯಾವುದು ಅಂದರೆ, ಅದೇನೋ ಬಂಜಿ ರಾಕೆಟ್ ಅಂತೆ. ಅಯ್ಯೋ, ನೋಡೋಕ್ಕೆ ಜೀವ ಬಾಯಿಗೆ ಬಂದಂಗಿತ್ತು. ಇನ್ನು ಈ ಸಂತು ಅದನ್ನು ಟ್ರೈ ಮಾಡಲೇಬೇಕು ಅಂತ ನಿಂತ್ಕೊಂಡಿದ್ರು. ರಿಯಲಿ ಗೈಸ್, ಸಖತ್ ಮಜಾ ಇತ್ತು. ನೀವೆಲ್ಲ ಟ್ರೈ ಮಾಡಿ, ಭಯ ಆದರೆ ಆಗಲಿ. ಎಕ್ಸ್ಪೀರಿಯೆನ್ಸ್ ಹೇಗಿತ್ತು ಅಂತ ನನ್ನ ವಾಯ್ಸ್ ಕೇಳಿ ಗೊತ್ತಾಗುತ್ತೆ. ಸ್ಟಾಪ್ ಮಾಡಿಸ್ಬೇಕಾ? ಸ್ಟಾಪ್
ಇವಳನ್ನ ಟ್ರೈ ಮಾಡು ಅಂದರೆ ನಾನು ಬೇಡ ಅಲ್ವಾ ನಿಮಗೆ, ಇದನ್ನೆಲ್ಲ ಟ್ರೈ ಮಾಡಿ ಹೋಗ್ಬಿಡ್ಲಿ ಅಂತ ಅಲ್ವಾ ಪ್ಲಾನ್ ನಿಮ್ಮದು ಅಂತ ಅನ್ನೋಕೆ ಶುರು ಮಾಡಿದೆ. ಸಜೆಷನ್ ಏನು ಅಂದರೆ, ನೀವು ರೂಮ್ ಬುಕ್ ಮಾಡಬೇಕಾದ್ರೆ ಸಿಟಿನಲ್ಲಂತೂ ಮಾಡೋಕೆ ಹೋಗ್ಬೇಡಿ, ಅಲ್ಲೇ ನಿಯರೆಸ್ಟ್ ಒಂದು 20-30 kilometers ದೂರದಲ್ಲಿ ರೂಮ್ ಮಾಡಿದ್ರೆ ವ್ಯೂ ಸಹ ತುಂಬ ಚೆನ್ನಾಗಿ ಸಿಗುತ್ತೆ, ಹಾಗೆ ನಿಮಗೆ ಪ್ರೈಸ್ ಕೂಡ ಕಡಿಮೆ ಬೀಳುತ್ತೆ. ಇಲ್ಲಿ ನೋಡಿ, ನಮ್ಮ ರೂಮ್ ವ್ಯೂ ಹೀಗಿತ್ತು. ಸೀಸನ್ ಟೈಮಲ್ಲಿ ಬಂದರೆ ಇಡೀ ಸಿಟಿ, ಊರು, ಎಲ್ಲ ರೋಡು ಪ್ರತಿಯೊಂದು ಸ್ನೋಯಿಂದ ಫಿಲ್ ಆಗಿಬಿಟ್ಟಿರುತ್ತೆ. ನಾವೆಲ್ಲ ಹಿತ್ತಲಲ್ಲಿ ಹೂವಿನ ಗಿಡ ಹಾಕೋತೀವಿ, ಆದರೆ ಇಲ್ಲಿ ಆಪಲ್ ಗಿಡಗಳನ್ನು ಹಾಕೊಂಡಿದ್ದಾರೆ. ಮನೆ ಹಿಂದೆ ಮುಂದೆ ಹಾಗೆ ತೋಟಗಳು ಸಹ ಇದೆ. ಅವ್ರವ್ರ ಗಿಡಗಳಿಗೆ ಅವ್ರವ್ರ ನೇಮ್ ಪ್ಲೇಟ್ ಹಾಕೊಂಡಿರ್ತಾರೆ. ಒಟ್ಟಿನಲ್ಲಿ ಮನಾಲಿ ಮನಸ್ಸಿಗೆ ತುಂಬಾ ಖುಷಿ ಕೊಡ್ತು. ಹೋಪ್ ನೀವು ಮನಾಲಿ ಬಗ್ಗೆ ಸ್ವಲ್ಪ ತಿಳ್ಕೊಂಡ್ರಿ ಅಂತ ಅನ್ಕೋತೀನಿ.